ಮಕ್ಕಳೇ, ಇವತ್ತು ನಾವು ನಮ್ಮ ದೇಶದ ಕೆಲವು ನ್ಯಾಷನಲ್ ಸಿಂಬಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನ್ಯಾಷನಲ್ ಫ್ಲಾಗ್ ತಿರಂಗ, ನ್ಯಾಷನಲ್ ಆಂಥಮ್ ಜನಗಣಮನ, ನ್ಯಾಷನಲ್ ಸಾಂಗ್ ವಂದೇ ಮಾತರಂ, ನ್ಯಾಷನಲ್ ಟ್ರೀ ಇಂಡಿಯನ್ ಬ್ಯಾನಿಯನ್ ಟ್ರೀ, ನ್ಯಾಷನಲ್ ಫ್ಲವರ್ ಲೋಟಸ್, ನ್ಯಾಷನಲ್ ಆನಿಮಲ್ ರಾಯಲ್ ಬೆಂಗಾಲ್ ಟೈಗರ್, ನ್ಯಾಷನಲ್ ಬರ್ಡ್ peacock, national fruit mango, national vegetable pumpkin, national river Ganga, national currency Indian rupee, national reptile king cobra, national calendar Saka calendar, national heritage animal the Indian elephant, national game hockey,